ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಏಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಪ್ರಾರ್ಥಿಸುವ ತಾಯಿ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳು 22:6 ವಚನ, ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಸಹ ಓರೆಯಾಗನು. ಜಾನ್ ವೆಸ್ಲಿ ಎಂಬುವರು ಇಂಗ್ಲೆಂಡಿನಲ್ಲಿ ಮೆಥೋಡಿಸ್ ಚರ್ಚನ್ನು ಪ್ರಾರಂಭಿಸಿದವರು. ಅವರ ಉಪದೇಶಗಳ ಮೂಲಕ ಇಂಗ್ಲೆಂಡಿನ ಎಲ್ಲ ಪ್ರಾಂತ್ಯಗಳಲ್ಲಿ ಪ್ರಬಲವಾದ ಒಂದು ಉಜ್ಜೀವನ ಉಂಟಾಯಿತು. ನಡೆಯಲಿರುವ ರಕ್ತ ಸಿಕ್ತ ಕ್ರಾಂತಿಯಿಂದ ಇಂಗ್ಲೆಂಡನ್ನು ರಕ್ಷಿಸಲು ಇದೇ ಕಾರಣ ಎಂಬುದಾಗಿ ಇತಿಹಾಸಗಾರರು ಹೇಳುತ್ತಾರೆ. ಜಾನ್ ವೆಸ್ಲಿಯವರ ಸೇವೆಯ ಯಶಸ್ವಿಗೆ ಅವರ ತಾಯಿ ಸೂಸನ್ ವೆಸ್ಲಿಯವರೇ ಕಾರಣ. ಒಮ್ಮೆ ಅವರ ಬಾಲ್ಯದಲ್ಲಿ ಅವರ ಮನೆಯಲ್ಲಿ ಒಂದು ದೊಡ್ಡ ಬೆಂಕಿ ಅವಘಡ ಸಂಭವಿಸಿತು. ಆ ತಾಯಿಯ ಪ್ರಾರ್ಥನೆಯಿಂದ ಎಲ್ಲ ಮಕ್ಕಳು ಉಳಿಸಲ್ಪಟ್ಟರು. ಜಾನ್ ವೆಸ್ಲಿಯನ್ನು ಅತ್ಯಂತ ನಿರ್ಣಾಯಕ ಸಮಯದಲ್ಲಿ ಪ್ರಾರ್ಥನೆಯ ಸಹಾಯದಿಂದ ಮಾತ್ರ ಜಾನ್ ವೆಸ್ಲಿ ಕಾಪಾಡಲ್ಪಟ್ಟರು. ಆದ್ದರಿಂದ ಅವರ ತಾಯಿ ಅವರಿಗೆ ದೇವರ ಸೇವೆ ಮಾಡಲು ಕಲಿಸಿದರು. ತನ್ನ ಮಗ ಜಾನ್ ವೆಸ್ಲಿಗೆ ಶಿಸ್ತನ್ನು, ದೇವರ ಮೇಲಿರುವ ಭಕ್ತಿಯನ್ನು, ದೇವರ ವಾಕ್ಯವನ್ನು ಕಲಿಸಿ ಬೆಳೆಸಿದರು. ಸೂಸನ್ ಅವರು ಮನೆಯಲ್ಲಿ ಮಕ್ಕಳು ಮಾತನಾಡಲು ಕಲಿತ ತಕ್ಷಣ ಅವರಿಗೆ ಮೊಟ್ಟ ಮೊದಲು ಏನು ಕಲಿಸಿಕೊಟ್ಟರು ಗೊತ್ತಾ? ಕರ್ತನ ಪ್ರಾರ್ಥನೆಯನ್ನು ಕಲಿಸಿಕೊಟ್ಟರು. ಆ ಪ್ರಾರ್ಥನೆಯನ್ನು ಬೆಳಿಗ್ಗೆ ಮತ್ತು ರಾತ್ರಿ ಮಾಡಲು ಅಭ್ಯಾಸ ಮಕ್ಕಳಿಗೆ ಮಾಡ್ರಿ ಎಂಬುದಾಗಿ ಹೇಳುತ್ತಾ ಇದ್ದರು. ಅವರು ಪ್ರತಿ ಮಗುವಿನೊಂದಿಗೆ ಪ್ರತಿ ವಾರ 1 ಗಂಟೆ ಆಧ್ಯಾತ್ಮಿಕ ಅಥವಾ ಆತ್ಮೀಕ ವಿಷಯಗಳ ಬಗ್ಗೆ ಮಾತನಾಡುತ್ತಾ ಇದ್ದರು. ಆ ತಾಯಿ ಮಾಡಿದ ಪ್ರಾರ್ಥನೆಗಳು, ಕುಟುಂಬದಲ್ಲಿ ಅವರು ಹೊಂದಿದ ಜವಾಬ್ದಾರಿ, ತಾಳ್ಮೆ, ಇವೆಲ್ಲವೂ ಮುಂದಿನ ದಿನಗಳಲ್ಲಿ ಇಂಗ್ಲೆಂಡ್ ದೇಶಕ್ಕೆ ಆಶೀರ್ವಾದಕರವಾದ ಸೇವಕರನ್ನು ಕರೆತಂದಿತು. ಒಂದು ಚಾರ್ಲ್ಸ್ ವೆಸ್ಲಿ, ಇನ್ನೊಂದು ಜಾನ್ ವೆಸ್ಲಿ. ಅವರು ಇಡೀ ಪ್ರಪಂಚವನ್ನೇ ಓ ಸ್ತೋತ್ರ ಸುವಾರ್ತೆಯ ನಿಮಿತ್ತವಾಗಿ ದೇವರ ನಾಮದ ಮಹಿಮೆಗಾಗಿ ಶ್ರೇಷ್ಠ ಕಾರ್ಯಗಳನ್ನು ಮಾಡಿದರು. ಸತ್ಯ ವೇದದಲ್ಲಿ ಕೂಡ ನಾವು ನೋಡುತ್ತೇವೆ. 1 ಸಾಮುವೇಲನ ಪುಸ್ತಕದಲ್ಲಿ ಹನ್ನಳ ಬಗ್ಗೆ ಓದುತ್ತೇವೆ. ಹನ್ನಳ ಪ್ರಾರ್ಥನೆ, ಭಯಭಕ್ತಿ, ನಂಬಿಕೆಯಿಂದ ತುಂಬಿದಂಥ ಜೀವನ ಮುಂದಿನ ದಿನಗಳಲ್ಲಿ ಒಬ್ಬ ದೊಡ್ಡ ಪ್ರವಾದಿಯಾಗಿ ಸಾಮುವೇಲನು ಹೊರಬರುವುದಕ್ಕೆ ಕಾರಣವಾಯಿತು. ಸ್ತೋತ್ರ. ಬಾಲ್ಯದಲ್ಲೇ ಅವನ ತಾಯಿ ಅವನಿಗೆ ನೀಡಿದ ತರಬೇತಿಯ ನಿಮಿತ್ತವಾಗಿ ಒಬ್ಬ ಶ್ರೇಷ್ಠ ಭಕ್ತನಾಗಿ ಸಾಮುವೇಲನು ಮಾರ್ಪಟ್ಟ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಮಕ್ಕಳನ್ನು ಕರ್ತನ ಭಯದಲ್ಲಿ ಬೆಳೆಸಿರಿ, ದೇವರ ವಾಕ್ಯಗಳನ್ನು ಕಲಿಸಿರಿ, ದೇವರ ಭಕ್ತಿಯನ್ನು ತಿಳಿಸಿರಿ. ಆ ಭಕ್ತಿಯು ಅವರ ಜೀವಿತದಲ್ಲಿ ಮುಂದೆ ಅವರು ಯೌವನ ಪ್ರಾಯಕ್ಕೆ ಬರುವಾಗ ಅನೇಕ ಜನರಿಗೆ ಅವರ ಜೀವಿತ ಆಶೀರ್ವಾದಕರವಾಗಿರುವಂಥದ್ದಾಗಿದೆ. ಆದುದರಿಂದ ಹೇಗೆ ಜಾನ್ ವೆಸ್ಲಿ, ಚಾರ್ಲ್ಸ್ ವೆಸ್ಲಿ ಅವರ ಉನ್ನತವಾದ ಸೇವೆಗೆ ಆ ತಾಯಿಯ ಪ್ರಾರ್ಥನೆ ಸಹಾಯಕವಾಯಿತೋ, ಈ ದಿವಸ ನೀವು ಮಾಡುವಂಥ ಪ್ರಾರ್ಥನೆಯ ನಿಮಿತ್ತವಾಗಿ ನಿಮ್ಮ ಮಕ್ಕಳು ಸಭೆಗೆ, ದೇಶಕ್ಕೆ, ಸಮುದಾಯಕ್ಕೆ ಆಶೀರ್ವಾದವಾಗಿ ದೇವರು ಮಾರ್ಪಡಿಸಿ ಕೊಡಲಿಕ್ಕಿದ್ದಾರೆ. 1 ನಿಮಿಷ ಈ ಅಂತ್ಯ ದಿನಗಳಲ್ಲಿ ಸ್ವಾಮಿ, ನನ್ನ ಮಕ್ಕಳನ್ನು ನಿನ್ನ ಮಹಿಮೆಗಾಗಿ ಉಪಯೋಗಿಸ್ರಿ, ಅವರಿಗಾಗಿ ನಾನು ಪ್ರಾರ್ಥಿಸ್ತೇನೆ ಎಂಬುದಾಗಿ ಒಪ್ಪಿಸಿಕೊಡೋಣವೇ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಹಾಲಿಲ್ಲೂಯ, ಹಾಲಿಲ್ಲೂಯ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ವಿಶೇಷವಾಗಿ ಒಬ್ಬ ತಾಯಿಯ ಪ್ರಾರ್ಥನೆಯ ನಿಮಿತ್ತ ಹೇಗೆ ನೀವು ಸಂಗತಿಗಳನ್ನು ಬದಲಾಯಿಸಿದರೋ, ಮಕ್ಕಳ ಜೀವಿತವನ್ನು ರೂಪಿಸಿ ಹೇಗೆ ಆಶೀರ್ವಾದ ಮಾಡಿದಿರೋ, ಅದೇ ವಿಧದಲ್ಲಿ ಸ್ವಾಮಿ ಪ್ರತಿಯೊಬ್ಬ ತಾಯಿಯಂದಿರೋ ತಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸುವಂತೆ, ಮಕ್ಕಳಿಗಾಗಿ ಪ್ರಾರ್ಥಿಸುವಂತೆ, ದೇವರ ಭಯದಲ್ಲಿ ಬೆಳೆಸುವಂತೆ ಪ್ರತಿಯೊಬ್ಬ ತಾಯಿಯಂದಿರಿಗೂ ಸಹಾಯ ಮಾಡ್ರಿ. ಈ ವಿಡಿಯೋನ ವಾಚ್ ಮಾಡಿದ ಅಪ್ಪ ಪ್ರತಿಯೊಬ್ಬ ದೇವ ಜನರನ್ನು ಬ್ಲೆಸ್ ಮಾಡ್ರಿ. ಈ ದಿನ ಕೂಡ ಓ ಸ್ತೋತ್ರ, ಅದ್ಭುತವಾಗಿ ನಿನ್ನ ಜನರನ್ನು ನಡೆಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. ಪ್ರೈಸ್ ದ ಲಾರ್ಡ್. ಪ್ರೀತಿಯುಳ್ಳ ದೇವಜನರೇ, ಪ್ರೀತಿಯುಳ್ಳ ತಾಯಿಯಂದಿರೇ, ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸ್ರಿ, ನಿಮ್ಮ ಮಕ್ಕಳನ್ನು ದೇವರ ಭಯದಲ್ಲಿ ಬೆಳೆಸ್ರಿ. ನಿಶ್ಚಯವಾಗಿ ದೇವರು ಅವರ ಮೂಲಕ ಶ್ರೇಷ್ಠ ಕಾರ್ಯಗಳನ್ನು ಮಾಡ್ತಾರೆ.
ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ ಪಾಸ್ಟರ್ ಪೌಲ್ ಜಾಯ್. ಗಾಡ್ ಬ್ಲೆಸ್ ಯು ಆಲ್.